Hello children, let's begin today's class from 5th standard English, third poem, Flight of the Wild Bird. ಬರ್ಡ್ ಇನ್ ಫ್ಲೈಟ್ ಅಂದರೆ ಬರ್ಡ್ ಹೇಗೆ ಹಾರುತ್ತೆ, ಬರ್ಡ್ ಹಾರೋದಕ್ಕೆ ಏನೇನು ಹೇಳುತ್ತೆ, ಬರ್ಡ್ ಅದರ ಎಕ್ಸ್ಪ್ರೆಸ್. ದಿಸ್ ಬರ್ಡ್ ಈಸ್ ಟೆಲಿಂಗ್ ಹಿಸ್ ಫೀಲಿಂಗ್ಸ್, ಯಾವ ಥರ ಫೀಲ್ ಆಗುತ್ತೆ ಅಂತ ಈ ಬರ್ಡ್ ಹೇಳ್ತಾರೆ. ವಾಚ್ ಔಟ್ ಫಾರ್ ಮೀ ಪ್ಲೀಸ್ ಆಸ್ ಐ ಹೋವರ್ ಆನ್ ಹೈ, ಆಸ್ ಐ ಸ್ವೂಪ್, as I dive, as I wheel through the sky. ಏನಂದ್ರೆ ವಾಚ್ ಔಟ್ ಫಾರ್ ಮೀ, ನನ್ನನ್ನು ನೋಡ್ರಿ. ದಿಸ್ ವೈಲ್ಡ್ ಬರ್ಡ್ ಇಸ್ ಟೆಲಿಂಗ್ ಪ್ಲೀಸ್ ಲುಕ್ ಅಟ್ ಮೀ. ಆಸ್ ಐ ಹೋವರ್ ಆನ್ ಹೈ, ಓವರ್ ಅಂದರೆ ರಿಮೇನ್ ಇನ್ ಒನ್ ಪ್ಲೇಸ್ ಇನ್ ದ ಏರ್, ಮೇಲಕ್ಕೆ ನೋಡಿದ್ರೆ ಅದೇ ಜಾಗದಲ್ಲಿ ಹರ್ತಾ ಅಲ್ಲೇ ಇಟ್ಟಿರ್ತೀನಿ. ಆಸ್ ಐ ಲುಕ್ ಅಟ್ ಮೀ, ಆಸ್ ಐ ಹೋವರ್ ಆನ್ ಹೈ ಪ್ಲೇಸ್, ಹೈ, ಆಸ್ ಐ ಸ್ವೂಪ್, ಆಸ್ ಐ ಡೈವ್ ಆ್ಯಂಡ್ ದ ವೀಲ್ ಥ್ರೂ ದ ಸ್ಕೈ. ಕಮ್ ಡೌನ್ ಅಂದರೆ ಸ್ವೂಪ್ ಅಂದರೆ ಆ ಗಾಳಿಯಿಂದ ಹಿಂಗೆ ಕೆಳಗೆ ಬರೋದು, ಆನಂತರ ಡೈವ್ ಥರ ಹಿಂಗೆ ಫ್ಲೈ ಆಗೋದು, ಪ್ಲಂಜ್ ಮಾಡೋದು, ಒಂದು ಕಡೆಯಿಂದ ಒಂದು ಈ ಥರ ಹೋಗೋದು. ಆ್ಯಂಡ್ ಐ ವೀಲ್ ಥ್ರೂ ದ ಸ್ಕೈ ಅಂದರೆ ಹೀಗೆ ತಿರುಗ್ತಾ ಇರ್ತೀನಿ ಆಕಾಶದಲ್ಲಿ. ಜಸ್ಟ್ ಲುಕ್ ಎಟ್ ಮೀ ಹೌ ಐ ಆಮ್ ಡೂಯಿಂಗ್ ಆಲ್ ದೀಸ್ ಥಿಂಗ್ಸ್, ದಿಸ್ ಬರ್ಡ್ ಈಸ್ ಟೆಲಿಂಗ್. ಐ ಆಮ್ ಫ್ರೀ ಆಸ್ ದ ಏರ್ ಆ್ಯಂಡ್ ಮೈ ಹಾರ್ಟ್ಸ್ ಫುಲ್ ಆಫ್ ಸಾಂಗ್, as I glide through the clouds with my wings so strong. It is very free. Bird is free to fly in the air and it is very happy, full of song. Like ಅಂದರೆ ಖುಷಿ ಆದ ಕೂಡಲೇ ಅಂತ ಹೇಳ್ತಾರಲ್ಲ, ಅಥವಾ ಹಾರ್ಟ್ಸ್ ಫುಲ್ ಆಫ್ ಸಾಂಗ್ ಅಂದರೆ he is very happy that he is free to fly in the air as I glide through the clouds with my wings. ಏನಂದ್ರೆ ಗ್ಲೈಡ್ ಆಗ್ತಾ ಇದೆ ಅಂತ ಹೇಳಿದ್ರೆ ಫ್ಲೈ ಆರ್ ಪಾಸ್ ಥ್ರೂ ದ ಸ್ಮೂತ್ ಮೂಮೆಂಟ್. ಆ ವಿಂಡೋ ಹತ್ರ ಕ್ಲೌಡ್ಸ್ ಹತ್ರ ಹೋಗ್ತಾ ಇರಬೇಕಿದ್ರೆ ಇಟ್ ಈಸ್ ಫೀಲಿಂಗ್ ಸೋ ಪ್ರೌಡ್ ದ್ಯಾಟ್ ಇಟ್ ಈಸ್ ಗ್ಲೈಡಿಂಗ್, ಮೀನ್ಸ್ ಇಟ್ ಈಸ್ ಪಾಸಿಂಗ್ ಥ್ರೂ ದ ಸ್ಮೂತ್ ಮೂಮೆಂಟ್ ಆಗಿ ತನ್ನ ವಿಂಗ್ಸನ್ನು ಸ್ಟ್ರಾಂಗ್ ಆಗಿ ಇಟ್ಕೊಂಡು ಆ ಕ್ಲೌಡ್ಸ್ ಹತ್ರ ಎಲ್ಲ ಹಾರ್ತಾ ಹೋಗ್ತಾ ಇದೆ ಅಂತ. ದ ಬ್ರೀಸ್ ಇಸ್ ಸೋ ಫ್ರೆಶ್ ಚೇಸ್ ಮೀ ಜೆಂಟಲಿ ಇನ್ ಪ್ಲೇ. ದ ಬ್ರೀಸಸ್ ಅಂದರೆ ದ ಜೆಂಟಲ್ ವಿಂಡ್, ಆ ವಿಂಡ್ ಇಸ್ ಸೋ ಫ್ರೆಶ್ ಆಗಿದೆ. ಇಟ್ ಚೇಸ್ ಮೀ ಜೆಂಟ್ಲಿ ಇನ್ ಪ್ಲೇ ಅಂದರೆ ಚೇಸ್ ಮಾಡೋದು ಅಂದರೆ ಫಾಲೋ ಮಾಡೋದು ಹೇಳ್ತಾರಲ್ಲ, ಆ ವಿಂಡ್ ಬರ್ಡಿಗೆ ಫಾಲೋ ಮಾಡ್ತಾ ಇದೆ, ಬರ್ಡ್ ವಿಂಡಿಗೆ ಫಾಲೋ ಮಾಡ್ತಾ ಇದೆ, ಆ ಥರ ಚೇಸ್ ಆಗ್ತಾ ಇದೆ. ಆ ಚೇಸಿಂಗಲ್ಲಿ ಪ್ಲೇ ಆಗ್ತಾ ಇದೆ, ಅವರಿಬ್ಬರು ಆಟ ಆಡ್ದೋರಂಗೆ ಆಗ್ತಾ ಇದೆ. ಆ್ಯಂಡ್ ಬ್ರೈಟ್ಲಿ ದ ಸನ್ ಬೀಮ್ಸ್ ಕಮ್ ಡ್ಯಾನ್ಸಿಂಗ್ ಮೈ ವೇ. ಅದೇ ರೀತಿಯಲ್ಲಿ ಏನಾಗುತ್ತೆ, ದ ರೇಸ್ ಆಫ್ ದ ಲೈಟ್, ಸನ್ ಬೀಮ್ಸ್ ಅಂದರೆ ಬೆಳಕಾಗ್ತಾ ಇದೆ ಅಂದ್ಕೊಂಡು, ದಟ್ ಬ್ರೈಟ್ ಸನ್ ರೇಸ್ ಆಫ್ ದ ಸನ್ ಈಸ್ ಕಮಿಂಗ್ ಇನ್ ಹಿಸ್ ವೇ ಆ್ಯಂಡ್ ಇಟ್ ಫೀಲಿಂಗ್ ಲೈಕ್ ದಟ್ ದೇ ಹ್ಯಾವ್ ಕಮ್ ಫಾರ್ ದ ಡಾನ್ಸಿಂಗ್, ಲೈಕ್ ಆ ಥರ ಫೀಲ್ ಆಗ್ತಾ ಇದೆ. ಆ ಜೆಂಟಲ್ ಆಗಿ ವಿಂಡ್ ಇದೆ, ಬ್ರೀಸ್ ಆಗ್ತಾ ಇದೆ, ಸನ್ ರೇಸ್ ಬರ್ತಾ ಇದೆ. ಸೊ ದಿಸ್ ಬರ್ಡ್ ಈಸ್ ವೆರಿ ಹ್ಯಾಪಿ ಟು ಫ್ಲೈ ಇನ್ ದ ಏರ್. ಆಸ್ ಐ ಸ್ವೂಪ್, ಆಸ್ ಐ ಡೈವ್, as I soar in the wing, wheel about, turn about, whistle and sing. ಮತ್ತೆ ಸ್ವೂಪ್ ಅಂದರೆ ಮತ್ತೆ ಹಾಗೆ ಕಮ್ ಡೌನ್, ಕಮ್ ಅಪ್ ಆ ಥರ ಹೋಗ್ತಾ ಇದ್ದೀನಿ, ಪ್ಲಂಜ್ ಆಗ್ತಾ ಇದ್ದೀನಿ. ಸೋರ್ ಅಂತ ಹೇಳಿದ್ರು ಫ್ಲೈಯಿಂಗ್ ಹೈ, ಮೇಲೆ ಕೆಳಗೆ ಹೀಗೆ ಫ್ಲೈ ಮಾಡ್ತಾ ಇದ್ದೀನಿ. ಟರ್ನಿಂಗ್ ಅಬೌಟ್ ಆ್ಯಂಡ್ ವಿಸ್ಲಿಂಗ್ ದ ಸೌಂಡ್, ಸಿಂಗ್ ಅಂದರೆ ಆ ಥರ ಹೀಗೆ ಟರ್ನ್ ಆಗ್ತಾ ಇರ್ಬೇಕಿದ್ರೆ ಸೌಂಡ್ ಬರ್ತದೆ ನೋಡ್ರಿ, ಹಿಂಗೆ ಸಿಂಗಿಂಗ್ ಥರ. ಆ ಥರ ಎಷ್ಟು ಫುಲ್ ಖುಷಿಯಾಗಿ ಹಾರಾಡ್ತಾ ಇದ್ದೀನಿ ಅಂತ. ದ ವೇ ಹಿ ಈಸ್ ಟೆಲಿಂಗ್ ದಟ್ ಬರ್ಡ್. ಹೇ ಹೋ ಫಾರ್ ಮೈ ವಿಂಗ್ಸ್ ಆ್ಯಂಡ್ ದ ರೈಟ್ ಟು ಬಿ ಫ್ರೀ ಆನ್ ಹೈ ಇನ್ ದ ಸ್ಕೈ, ದ್ಯಾಟ್ಸ್ ದ ಬೆಸ್ಟ್ ಲೈಫ್ ಫಾರ್ ಮೀ. ಏನಂದರೆ ದೇವರಿದಕ್ಕೆ ವಿಂಗ್ಸ್ ಕೊಟ್ಟಿದ್ದಾರೆ, ಈ ರೆಕ್ಕೆ ಇದ್ದಿದ್ದಕ್ಕೆ ಇಟ್ ಫೀಲ್ಸ್ ವೆರಿ ಫ್ರೀ ಟು ಫ್ಲೈ ಇನ್ ದ ಏರ್. ಸೊ on the high in the sky, that's the best life for me. This flying life, he feels it's the best life for him. And this poem is written by Richard Hooke. Richard Hooke has told in this poem that bird is very happy to fly in the air and he has expressed the feeling of bird. So hope you have understood this poem. This is a short and small nice poem. Hope you have all enjoyed. Thank you children.